ನಮ್ಮ ನಾಡಿ 90.4 ಎಫ್ಎಂನ ಹೆಮ್ಮೆಯ ಕಾರ್ಯಕ್ರಮ ನಮ್ಮ ಸಂಗೀತ ಶಾಲೆ. ಇವತ್ತಿನ ಸಂಗೀತ ಶಾಲೆಯಲ್ಲಿ ಗುರುಗಳಾಗಿ ಸಂಗೀತ ಹೇಳಿಕೊಡಲಿದ್ದಾರೆ ಆಕಾಶವಾಣಿಯ ನಿವೃತ್ತ ಡೆಪ್ಯೂಟಿ ಡೈರೆಕ್ಟರ್ ಹಾಗೂ ಸಂಗೀತ ವಿದ್ವಾಂಸ ಡಾಕ್ಟರ್ ವಾಗೀಶೂರು. ವೀಣಾ ವಾದನದ ಮೂಲಕ ಈ ಸಂಗೀತ ಶಾಲೆಗೆ ಮೆರುಗನ್ನು ಹೆಚ್ಚಿಸಲಿದ್ದಾರೆ ಡಾಕ್ಟರ್ ಮುರಳೀಧರ್ ಕಂಚಿ. ಸಂಗೀತ ವಿದ್ಯಾರ್ಥಿಗಳಾಗಿ ಶ್ರೀಕಾಂತ್ ಹಾಗೂ ಮೃದಂಗಂ ನುಡಿಸುವ ಜೊತೆಗೆ ವಿದ್ಯಾರ್ಥಿಯಾಗಿಯೂ ಪದ್ಮನಾಭನ್ ಅವರು ಭಾಗವಹಿಸಲಿದ್ದಾರೆ. ಈಗ ಕೇಳಿ ನಮ್ಮ ಸಂಗೀತ ಶಾಲೆ. ನಮಸ್ಕಾರ. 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 ಬನ್ನಿ ಬನ್ನಿ ಬನ್ನಿ. ಇವತ್ತು ನಾವು ಕನಕದಾಸರ ಎರಡು ದೇವರನ್ನ ನೋಡಬಹುದು. ಕನಕದಾಸರು ದಾಸ ಪಂಥದಲ್ಲಿ ಅವ್ರಿಗೂ ಒಂದು ಒಂದು ಶ್ರೇಷ್ಠವಾದ ಸ್ಥಾನ. ಅನೇಕ ದೇವರನಾಮಗಳನ್ನು ರಚಿಸಿದವರು, ಸುಳಾದಿಗಳನ್ನು ರಚಿಸಿದವರು. ಅಂತಹ ಮಹಾಮಹಿಮರ ದೇವರನಾಮವನ್ನು ನಾವು ಇವತ್ತು ನೋಡೋಣ. ಮೊದಲನೆಯದು ಬದುಕಿದೇನು ಬದುಕಿದೇನು ಭವ ಎನಗೆ ಹಿಂಗಿತು. ಇದು ಅವರ ಒಂದು ಒಂದು ಪ್ರಸಿದ್ಧವಾದ ಒಂದು ದೇವರನಾಮ. ಇದರ ಸಾಹಿತ್ಯವನ್ನು ಮೊದಲು ಬರ್ಕೊಳ್ಳೋಣ. ಪಲ್ಲವಿ, ಇದು ರಾಗ ಆಹಿರ್ ಭೈರವ. ನಮ್ಮ ಚಕ್ರವಾಕ ಅಂತ ನಾವೇನು ಹೇಳ್ತೀವೋ ರಾಗ ಆಹಿರ್ ಭೈರವ ಅಂತ, ಆ ಇದರಲ್ಲಿ ಬರುತ್ತೆ. ತಾಳ ಖಂಡ ಚಾಪು. ತಾಳ ಖಂಡ ಚಾಪು ಸಾಹಿತ್ಯ ಬರ್ಕೊಳ್ಳಿ. ಬದುಕಿದೇನು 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 ಎರಡು ಸಾರಿ ಬರುತ್ತೆ. ಬದುಕಿದೇನು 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 ಭವ ಎನಗೆ ಭವ ಎನಗೆ ಹಿಂಗಿತು ಹಿಂಗಿತು ಹಿಂಗಿತು. ನೆಕ್ಸ್ಟ್ ಲೈನ್ ಪದುಮನಾಭನ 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 ಪಾದದೊಲುಮೆ ಪಾದದ ಒಲುಮೆ ಅದು ಪಾದ ದೊಲುಮೆ ಆಗುತ್ತೆ. ಪದುಮನಾಭನ ಪಾದ ದೊಲುಮೆ ಎನಗಾಯಿತು ಪದುಮನಾಭನ ಪಾದ ದೊಲುಮೆ ಎನಗಾಯಿತು ಎನಗಾಯಿತು. ಸ್ವಾರಸ್ಯ ಅಂದ್ರೆ ಇವರು 100 ವರ್ಷ ಬದುಕಿದ ಮಹಾನುಭಾವರು. ಎಷ್ಟು ರಚನೆಗಳು, ಅದ್ಭುತವಾದ ರಚನೆಗಳನ್ನು ಮಾಡಿದರು. ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತು ಪದ್ಮನಾಭನ ಪಾದದೊಲುಮೆ ಎನಗಾಯಿತು. ಮೊದಲನೆಯ ಚರಣ ಹರಿತೀರ್ಥ ಹರಿತೀರ್ಥ ಪ್ರಸಾದ ಪ್ರಸಾದ ಎನ್ನ ಜಿಹ್ವೆ ಎನ್ನ ಜಿಹ್ವೆಗೆ ಒದಗಿತು ಜಿಹ್ವೆಗೆ ಜಿಹ್ವೆ ಮೀನ್ಸ್ ನಾಲ್ಗೆ ಎನ್ನ ಜಿಹ್ವೆಗೆ ಒದಗಿತು ಎನ್ನ ಜಿಹ್ವೆಗೆ ಒದಗಿತು ಆಗುತ್ತೆ ಆ ಸಂಧಿ. ಹರಿ ತೀರ್ಥ ಪ್ರಸಾದ ಎನ್ನ ಜಿಹ್ವೆಗೆ ಒದಗಿತು. ಬರ್ಕೊಂಡ್ರ ಪದ್ಮನಾಭನ್ ಹರಿಯ ನಾಮಾಮೃತ ಹರಿಯ ನಾಮಾಮೃತ ಕಿವಿಗೊದಗಿತು ಕಿವಿ ಕಿವಿಗೊದಗಿತು ಅಂದ್ರೆ ನನ್ನ ಕಿವಿ ಮೇಲೆ ಹರಿಯ ನಾಮ ಅದರ ನಾಮಾಮೃತ ನನ್ನ ಕಿವಿ ಮೇಲೆ ಬಿತ್ತು. ಹರಿ ತೀರ್ಥ ಪ್ರಸಾದ ಎನ್ನ ಜಿಹ್ವೆಗೊದಗಿತು ಹರಿಯ ನಾಮಾಮೃತ ಕಿವಿಗೊದಗಿತು. ಹರಿಯ ದಾಸರು ಹರಿಯ ದಾಸರು ಎನ್ನ ಎನ್ನ ಬಂಧು ಬಳಗಾದರು ಬಂಧು ಬಳಗಾದರು ಅಂದ್ರೆ ಎಲ್ಲರೂ ನನ್ನ ರಿಲೇಟಿವ್ ಆದರು. ಯಾರು ಹರಿದಾಸರೆಲ್ಲ ಇದಾರೋ ಅವರೆಲ್ಲ ನನಗೆ ಬಂಧುಗಳಾದರು. ಹರಿನಾಮ ನನ್ನ ಕಿವಿ ಮೇಲೆ ಬಿತ್ತು, ಹರಿ ಪ್ರಸಾದ ನನಗೆ ಸಿಕ್ತು. ಹರಿಯ ದಾಸರು ಎನ್ನ ಬಂಧು ಬಳಗಾದರು ಹರಿಯ ಶ್ರೀಮುದ್ರೆ ಲಾಸ್ಟ್ ಲೈನ್ ಇದು ಹರಿಯ ಶ್ರೀಮುದ್ರೆ ಆಭರಣವಾಯಿತು ಹರಿಯ ಶ್ರೀಮುದ್ರೆ ಆಭರಣವಾಯಿತು ಆಭರಣವಾಯಿತು. ಇದನ್ನ ನೋಡುವ, ಇದಕ್ಕೆ ಒಂದು ಚಿಟ್ಟೆ ಸ್ವರ ಇದೆ, ನಾವು ಆಮೇಲೆ ಇದನ್ನು ನೋಡೋಣ. ಹರಿಯ ದಾಸರು ಎನ್ನ ಬಂಧು ಬಳಗಾದರು ಬಂಧು ಬಳಗಾದರು ಹರಿಯ ಶ್ರೀಮುದ್ರೆ ಆಭರಣವಾಯಿತು. ಇದನ್ನ ನೋಡೋಣ.
ಖಂಡ ಚಾಪುತಾಳ ಬದುಕಿದೇನು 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 ಭವಯನಗೆ ಹಿಂಗಿತು ಭವಯನಗೆ ಹಿಂಗಿತು ಬದುಕಿದೇನು ಬದುಕಿದೇನು ಭವಯನಗೆ ಹಿಂಗಿತು ಭವಯನಗೆ ಪದುಮನಾಭನ ಪಾದ ಪದುಮನಾಭನ ಪಾದ ದೊಲು ಮೇಯನೆ ಗಾಯಿತು ದೊಲು ಮೇಯನೆ ಗಾಯಿತು ಬದುಕಿದೇನು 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 ಭವಯನಗೆ ಹಿಂಗಿತು ಭವಯನಗೆ ಹಿಂಗಿತು ಪದುಮನಾಭನ ಪಾದ ಪದುಮನಾಭನ ಪಾದ ದೊಲು ಮೇಯನೆ ಗಾಯಿದು ದೊಲು ಮೇಯನೆ ಗಾಯಿದು ಬದುಕಿದೇನು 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 ಭವಯನಗೆ ಹಿಂಗಿತು ಭವಯನಗೆ ಹಿಂಗಿತು ಪದುಮನಾಭನ ಪಾದ ಪದುಮನಾಭನ ಪಾದ ದೊಲು ಮೇಯನೆ ಗಾಯಿತು ದೊಲು ಮೇಯನೆ ಗಾಯಿತು ಬದುಕಿದೇನು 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 ಭವಯನಿಗೆ ಹಿಂಗಿತು ಪದುಮನಾಭನ ಪಾದ ಪದುಮನಾಭನ ಪಾದ ಅದನ್ನು ಚೆನ್ನಾಗಿ ಅನುಭವಿಸಾಡ್ಬೇಕು ಪದುಮನಾಭನ ಪಾದ ಪದುಮನಾಭನ ಪಾದ ದೊಲು ಮೇಯನೆ ಗಾಯಿರು ದೊಲು ಮೇಯನೆ ಗಾಯಿರು ಬದುಕಿದೇನು ಬದುಕಿದೇನು ಭವಯನಿಗೆ ಹಿಂಗಿತು ಬದುಕಿದೇನು ಬದುಕಿದೆನು ಭವಯನಿಗೆ ಹಿಂಗಿತು ಬದುಕಿದೆನು ಬದುಕಿದೆನು ಭವಯನಿಗೆ ಹಿಂಗಿತು ಪ್ರಸಾದ ಹರಿತೀರ್ಥ ಪ್ರಸಾದ ಎನ್ನ ಜಿಹ್ವೆ ಗೊದಗಿದು ಎನ್ನ ಜಿಹ್ವೆ ಎನ್ನ ಜಿಹ್ವೆ ಗೊದಗಿದು ಹರಿತೀರ್ಥ ಪ್ರಸಾದ ಹರಿತೀರ್ಥ ಹರಿತೀರ್ಥ ಹರಿತೀರ್ಥ
ತೀರ್ಥ ಪ್ರಸಾದ ಎಣ್ಣ ಜಿಹ್ವೆ ಗೋದಗಿದು ಎಣ್ಣ ಜಿಹ್ವೆ ಗೋದಗಿದು ಹರಿಗೆ ನಾಮಾಮೃತ ಹರಿಯ ನಾಮಾಮೃತ ಅಲ್ಲೂ ಕೂಡ ಹರಿಗೆ ನಾಮಾಮೃತ ಹರಿಯ ನಾಮಾಮೃತ ಕಿವಿ ಗೋದಗೀತು ಕಿವಿ ಗೋದಗೀತು ಹರಿತೀರ್ಥ ಪ್ರಸಾದ ಹರಿತೀರ್ಥ ಪ್ರಸಾದ ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋದಗಿ ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋದಗಿ ಎನ್ನ ಜಿಹ್ವೆ ಗೋದವ ಮಗರಿ ಎನ್ನ ಜಿಹ್ವೆ ಗೋದಗಿದು ಗೊತ್ತಾಯ್ತ ಎನ್ನ ಜಿಹ್ವೆ ಎನ್ನ ಜಿಹ್ವೆ ಗೋದಗಿದು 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 ಹರಿಗೆ ನಾಮಾಮೃತ ಹರಿಯ ನಾಮಾಮೃತ ಕಿವಿ ಗೋದಗೀತೋ ಕಿವಿ ಗೋದಗೀತೋ ಹರಿಯ ದಾಸರು ಎನ್ನ ಹರಿಯ ದಾಸರು ಎನ್ನ ಬಂದು ಬಳಗಾದರು ಬಂದು ಬಳಗಾದರು ಹರಿಯ ದಾಸರು ದಾಸರು ಎನ್ನ ಬಂದು ಬಳಗಾದರು ಹರಿಗೆ ಶ್ರೀಮುದ್ರೆ ಹರಿಗೆ ಶ್ರೀಮುದ್ರೆ ಆಭರಣೆ ವಾಯಿದು ಹರಿಗೆ ಶ್ರೀಮುದ್ರೆ ಹರಿಯ ಶ್ರೀಮುದ್ರೆ ಆಭರಣ ವಾಯಿದು ಇನ್ನೊಂದು ಸಾರಿ ಇದನ್ನ ನೋಡೋಣ ಈ ಮೇಲಕ್ಕೆ ಹೋಗೋ ಸಂಗತಿ ಹರಿಗೆ ಹರಿಗೆ ದಾಸರು ಎನ್ನ ಹರಿಯ ದಾಸರು ಎನ್ನ ಬಂದು ಬಳಗಾದರು ಬಂದು ಬಳಗಾದರು ಹರಿಯ ಶ್ರೀಮುದ್ರೆ ಹರಿಯ ಶ್ರೀಮುದ್ರೆ ಆಭರಣವಾಯಿದು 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 ಹರಿತೀರ್ಥ ಪ್ರಸಾದ ಹರಿತೀರ್ಥ ಪ್ರಸಾದ ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋದಗಿದು ಎನ್ನ ಜಿಹ್ವೆ ಗೋ
ಎನ್ನ ಜಿಹ್ವೆ ಒದಗಿದೋ ಎನ್ನ ಜಿಹ್ವೆ ಒದಗಿದೋ ಹರಿಗೆ ನಾಮಾಮೃತ ಹರಿಯ ನಾಮಾಮೃತ ಕಿವಿ ಗೊದಗಿತೋ ಕಿವಿ ಗೊದಗಿತೋ ಪ್ರಸಾದ ಎನ್ನ ಜಿಹ್ವೆ ಗೋದಗಿರೋ ಎನ್ನ ಜಿಹ್ವೆ ಗೋದಗಿರೋ ಹರಿಯ ನಾಮಾಮೃತ ಹರಿಯ ನಾಮಾಮೃತ ಕಿವಿ ಗೋದಗಿತು ಕಿವಿ ಗೋದಗಿತು. ಸಮಯ ಮುಗಿತಾ ಇದೆ ಅಂತ ಕಾಣುತ್ತೆ. ಮುಂದಿನ ಮೇಲಿನ ಪಂಕ್ತಿಯನ್ನು ನಾವು ಮುಂದಿನ ಇದರಲ್ಲಿ ಅಭ್ಯಾಸ ಮಾಡಿ ಮತ್ತೊಂದು ಸಾರಿ ಹಾಡಿ ಆಮೇಲೆ ಇದಕ್ಕೆ ಚಿಟ್ಟೆ ಸ್ವರವನ್ನು ನಾವು ನೋಡೋಣ. ಸರಿ, ಎಲ್ಲ ಕರೆಕ್ಟಾಗಿ ಬರ್ಕೊಂಡಿದ್ದೀರಲ್ಲ, ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಭೇಟಿ ಮಾಡೋಣ. ಧನ್ಯವಾದ. ನಮ್ಮ ಸಂಗೀತ ಶಾಲೆ ಕೇಳಿದ್ರಿ. ಇವತ್ತಿನ ನಮ್ಮ ಸಂಗೀತ ಶಾಲೆಯಲ್ಲಿ ಸಂಗೀತ ಗುರುವಾಗಿ ಆಕಾಶವಾಣಿಯ ನಿವೃತ್ತ ಡೆಪ್ಯೂಟಿ ಡೈರೆಕ್ಟರ್ ಹಾಗೂ ಸಂಗೀತ ವಿದ್ವಾಂಸ ಡಾಕ್ಟರ್ ವಾಗೀಶ್ ಅವರು ಸಂಗೀತ ಹೇಳ್ಕೊಟ್ರು. ವೀಣಾವಾದನ ಡಾಕ್ಟರ್ ಮುರಳೀಧರ್ ಕಂಚಿ, ಸಂಗೀತ ವಿದ್ಯಾರ್ಥಿಗಳಾಗಿ ಶ್ರೀಕಾಂತ್ ಹಾಗೂ ಪದ್ಮನಾಭನ್ ಭಾಗವಹಿಸಿದ್ರು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.